ಬಿಡು ಬಿಡು ಬಿಡು. ವೆಲ್ಕಮ್ ಬ್ಯಾಕ್ ಟು ದ ಚಾನಲ್. ನಾವು ಹೋಗುವ ಪ್ಲೇಸ್ ಇಲ್ಲಿಂದ ಒಂದು 60 ಕಿಲೋಮೀಟರ್ಸ್ ದೂರ ಇದೆ. ಅದು ಆಫ್ ರೋಡ್ ಎಲ್ಲ ಇದೆ ಅಂತ ನಾನು ಅಲ್ಲಿಗೆ ಹೋಗ್ತಾ ಇದ್ದೇವೆ ಈಗ. ಓಕೆ, ಸಾಂಗ್ ಹಾಕಿದ್ದಾರೆ. ಇಲ್ಲಿಂದ ಮಣಿಪಾಲಿಗೆ ಹೋಗಿ ಅಲ್ಲಿ ನನ್ನ ಫ್ರೆಂಡನ್ನು ಪಿಕ್ ಮಾಡಿ ವಾಪಸ್ ಬೇರೆ ರೂಟಲ್ಲಿ ನಾವು ಮೇತ್ರಿ ಆರ್ ಹಾಲಾಡಿ ಕಡೆ ಪಯಣ ಬೆಳೆಸ್ತೀವಿ. ಬಂದ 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 Not always honest to you. So many things I've done, so many lies I've told. I want to change, I want to change with you. Let me change, let me change with you. ಇಲ್ಲ ತಿಂಡಿ ಆಗಲಿಲ್ಲ. ತಿನ್ನಲಿಕ್ಕಿಲ್ಲ ಈಗ ಉಂಟು ಚೂರು. ನಾ ಮ್ಯಾಗಿ ಬೇಕು ತಿಂತಾನೆ, ಟೆನ್ಷನ್ನೇ ಬೇಡ. ನಾ ಮ್ಯಾಗಿ ತಿಂದ್ರು ಬಂದಿದ್ದೆ, ಈಗ ತಿನ್ಸಿ ಅರ್ಧ ಗಂಟೆ ಬಿಟ್ಕೊಂಡಿದ್ರು ತಿಂತಾರೆ. ಒಳ್ಳೇದಲ್ಲ. ನಮ್ಮ ಮೆಟ್ಕಲ್ ಗುಡ್ಡ ಇಲ್ಲಿಂದ ಒಂದು 30 ಕಿಲೋಮೀಟರ್ ಇರ್ಬೋದು. ಸೊ 20 ಕಿಲೋಮೀಟರ್. ಎಷ್ಟು? 20 ಕಿಲೋಮೀಟರ್ ಅಂತೆ. ಸರಿ ಹೋಗುವ. ಮಾಡಿಲ್ಲ, ನಡ್ಕೊಂಬರ್ತೀಯ? ಹೋಗುದು ನೋಡ್ರಿ ಹೇಗೆ ಹೋಗ್ತದೆ ನೋಡಿ. ಈಗ ಎಂತದ ಇದು? ಬಿಡು ಬಿಡು ಬಿಡು. ಗೋ. ಓಕೆ, ಮುಂದೆ ಹೋಗಿ. ಮರಳು ಕಟ್ಬೇಡ ಆಯ್ತಾ, ಬೀಳ್ಬೇಡ ನನಗೆ. ಫೈನಲಿ ನಾವು ಮೆಟ್ಕಲ್ ಗುಡ್ಡದ ಮೇಲೆ ಬಂದಿದ್ದೇವೆ ವಿತ್ ದಿಸ್ ಅನಿರುದ್ಧ್ ಫ್ರಮ್ ಪಡುಕೆರೆ, ಸಾರಿ ಪಡುಬಿದ್ರಿ. ವಾವ್, ಉಂಟು. ಹೇಳ ಹೇಳ ಮಾತಾಡ. ತುಂಬ ನಾಚಿಕೆ ಕೆಲವರಿಗೆ. ನಿಮ್ಗೆ ಏನಾದ್ರು ನಾಚಿಕೆ ಇದೆಯಾ? ನಾವು 3 ಬಿಟ್ಟು ವಿಡಿಯೋ ಮಾಡಿ ಇಲ್ಲಿ 3 ಬಿಟ್ಟವರು. ಅಲ್ಲೊಂದು 90 ಫಾಲ್ಸ್ ಅಂತ ಇದೆ, ಬಿಡ್ತಾರಾ? 90 ಫಾಲ್ಸ್ ಅಂತ ಬಿಡ್ತಾರಾ? ಬಿಡ್ತಾರೆ.
ನಿಮ್ಮ ಅಜ್ಜ ಮತ್ತು ಅವನ ಅಜ್ಜ ಒಂದು ಹೌದು ಪಾಯಿಂಟ್. ಅದು ಯಾವ ಪ್ಯಾಟೆ ಅಂತ ಗೊತ್ತಿಲ್ಲ, ಮೇ ಬಿ. ಯಾಕೆ ನೀನೇ ಯಾಕೆ ಊಹಿಸ್ತಿ ಮಾಡಿ? ಇಲ್ಲಿ ಇನ್ನೊಂದು ಪ್ಲೇಸ್ ಕವರ್ ಮಾಡೋಕ್ಕಿದೆ ಈಗ, ತೊಂಬಟ್ಟು ಫಾಲ್ಸ್ ಅಂತ. ಎಲ್ಲಿದೆ ಅಂತ ಗೊತ್ತಿಲ್ಲ ಅದು, ಅಲ್ವಾ? ಇವರೆಲ್ಲ ನಮ್ಮ ಒಂದು ಅಲ್ಲಿಗೆ ಹೋಗುದಾ? ನಮ್ಮ ಕರೆಗೆ ಹೋಗ್ಬಿಟ್ಟು ಬಂದಿದ್ದಾರೆ. ಅಲ್ಲಿ ಏನೋ ಕನ್ಸ್ಟ್ರಕ್ಟ್ ಮಾಡಲಿಕ್ಕೆ ಟ್ರೈ ಮಾಡಿದ್ದಾರೆ ಅನಿಸುತ್ತೆ. ಒಂದು ಪೋರ್ಟ್ ಟೈಪ್ ಏನೋ ಇತ್ತಿರ್ಬೇಕಿಲ್ಲಿ ಮುಂಚೆ. ಓಕೆ, ಈಗ ಇಲ್ಲಿಂದ ಎಲ್ಲಿ ಬೀಳುದಿಲ್ಲ ಈಗ, ಮರಲ್ಲ. ಹೋಗೋ ದಾರಿ ಬರ್ತಿದ್ದೆ. ಇದೆ ತೊಂಬಟ್ಟು ಫಾಲ್ಸ್ ಅಂತ. ಓಕೆ ಫ್ರೆಂಡ್ಸ್, ಬಾಯ್. ಯಾಕೆ ರೇಸಿಸ್ಟಾ? ಅಯ್ಯೋ. ಅಲ್ಲಿಂದ ಫಾಲ್ಸ್ ಆದಮೇಲೆ ನಾವೀಗ ಕಮಲ್ಶಿಲ ಬಂದಿದ್ದೇವೆ ಊಟಕ್ಕೆ. ಐ ಮೀನ್ ಇಲ್ಲಿ ದೇವರ ದರ್ಶನ ಮಾಡಿ ಈಗ ಊಟಕ್ಕೆ ಬಂದೆ ಅಂತ. ಸರಿ, ಊಟಕ್ಕೆ ಇಲ್ಲಿ ಬಂದಿದ್ದೇವೆ. ದೇವರ ದರ್ಶನ ಮಾಡಿ ಈಗ ಇಲ್ಲಿ ಊಟಕ್ಕೆ ಬಂದಿದ್ದೇವೆ. ಇಲ್ಲಿ ನೋಡಿದರೆ ತುಂಬ ಜನ ಇದ್ದಾರೆ, ನೋಡುವ. ಉಡುಪಿಯಲ್ಲಿದ್ದೇವೆ ಈಗ. ಅವನಿಗೆ ಬಾಯ್ ಹೇಳಿ ನಾವು ಬೀಚ್ ಸೈಡ್ ಹೋಗ್ತಾ ಇದ್ದೇವೆ. ನೋಡಿ, ಮ್ಯಾಚ್ಗೆ ಪಡ್ಕೊಳ್ತಿದ್ದಾರೆ. ಓಕೆ ಫ್ರೆಂಡ್ಸ್, ನಿಮ್ಮ ಭೇಟಿ ಇನ್ನು ಬೀಚಲ್ಲಿ. ಇವಾಗ ನಾವು ಪಡುಕೆರೆ ಬೀಚಲ್ಲಿ ಇದ್ದೀವಿ. ಸೊ ಇವತ್ತಿನ ಟ್ರಿಪ್ ಇಲ್ಲಿಗೆ ಮುಗಿತಾ ಇದೆ. ಇನ್ನು ಇಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಆಮೇಲೆ ಮನೆಗೆ. ಸೊ ಇವತ್ತಿನ ಬ್ಲಾಗ್ ನಿಮ್ಗೇನಾದ್ರು ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್. ನೆಕ್ಸ್ಟ್ ಸಿಗೋ ತನಕ ಬಾಯ್.